ಸ್ವಾರ್ಥಿಗಳು ಅವ್ರವ್ರ ಸುಖ ನೋಡ್ತಾರೆ ಹೊರತು ದೇಶ ಅಂದ್ರೆ ಅಷ್ಟೇನೆ. ಎಲ್ರು ಇವ್ರ ತರನೇ ಆಗ್ಬಿಟ್ರೆ ದೇಶ ಉದ್ಧಾರ ಆದಾಗೆ ಮಗಳನ್ನ ಕೊಡಲ್ವಂತೆ. ಮಗಳನ್ನ ಬೇಕಾಗಿಲ್ಲ. ಸೂರಿ, ಏನಪ್ಪ ಇದು? ಅಮ್ಮ, ನಾನು ಹೊರಡ್ತಾ ಇದ್ದೇನಮ್ಮ. ಏನಂದ್ರೆ ಸೂರಿ ಹೊರಟಿದ್ದಾನೆ. ಏನ್ ಸೂರಿ, ಕೇಳದೆ ದಿಢೀರಂತ ಹೊರಟ್ಬಿಟ್ಟಿದ್ಯಾ? ನಾನು ಇಲ್ಲಿದ್ರೆ ಯಾರಿಗೂ ನೆಮ್ಮದಿ ಇಲ್ಲಪ್ಪ. ಕೆಲಸದ ಮೇಲೆ ಹೋದ್ರೆ ಎಲ್ಲ ಮರಿಬಹುದು. ನೀನ್ ಮರಿತೀಯಪ್ಪ, ಆದ್ರೆ ನಾವೇನ್ ಮಾಡೋದು? ಗೌರಿ ಹುಟ್ಟಾಗ್ಲಿಂದ್ಲು ನಮ್ ಸೊಸೆ ನಮ್ ಸೊಸೆ ಅಂತ ಊರೆಲ್ಲ ಸಾರ್ಕೊಂಡ್ ಬಂದ್ವಿ. ನೋಡ್ ಸೂರಿ, ಮಗನಾಗಿ ನಿನ್ ಕರ್ತವ್ಯ ನೀನ್ ಮಾಡಿದೀಯಾ, ತಂದೆ ತಾಯಿಯಾಗಿ ನಮ್ ಕರ್ತವ್ಯ ನಾವ್ ಮಾಡೋದ್ ಬೇಡ ಅಂತೀನೋ? ಹೌದು ಕಣ, ಮಗ ಬಂದ ತಕ್ಷಣ ಗೌರಿನ ಮನೆ ತುಂಬಿಸ್ಕೊತೀನಿ ಅಂತ ನಾನ್ ಮಾತು ಕೊಟ್ಟಿದ್ದೀನಪ್ಪ. ನಾನು ಮಾತು ಕೊಟ್ಟಿದ್ದೀನಮ್ಮ. ಮಿಲಿಟರಿಲಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ನಾನು ಹುಟ್ಟಿ ಬೆಳೆದ ಈ ಮಣ್ಣಿನ ಮೇಲೂ ಆಣೆ ಮಾಡಿದ್ದೀನಿ. ಸಾವಿರಾರು ವರ್ಷಗಳಿಂದ ನಮ್ ಗಡಿನ ರಕ್ಷಣೆ ಮಾಡ್ತಾ ಇರೋ ಆ ಹಿಮಾಲಯದ ಮೇಲೂ ಆಣೆ ಮಾಡಿದ್ದೆ. ನನ್ನ ಹಾಗೆ ಈ ದೇಶದಲ್ಲಿ ಹುಟ್ಟಿ ಬೆಳೆದ ಎಲ್ಲ ಭಾರತೀಯರ ಮೇಲೂ ಆಣೆ ಮಾಡಿದ್ದೆ. ಪ್ರಾಣ ಕೊಟ್ಟಾದ್ರೂ ನನ್ನ ತಾಯಿನಾಡನ್ನ ನಾನು ರಕ್ಷಣೆ ಮಾಡ್ಕೋತೀನಿ. ನಿನ್ ತಾಯಿಗೆ 100 ಕೋಟಿ ಮಕ್ಕಳಿದಾರಪ್ಪ, ಅವಳನ್ನು ಯಾರು ಬೇಕಾದ್ರೂ ಕಾಪಾಡಬಹುದು. ಆದ್ರೆ ಅಂದ್ರೆ ನಿಮ್ ಮಾತಿನ ಅರ್ಥ ನಾನು ಸತ್ತೆ ಹೋಗ್ತೀನಿ ಅಂತನಾ? ಅಪಶಕ್ನ ಮಾತಾಡ್ಬೇಡ, ಅಪಶಕ್ನ ಮಾತಾಡ್ಬೇಡ. ಗೌರಿಗೋಸ್ಕರನಾದ್ರೂ ನಿನ್ ನಿರ್ಧಾರನ ನೀನ್ ಬದಲಾಯಿಸ್ಲೇಬೇಕು. ಸಾಧ್ಯ ಇಲ್ಲಮ್ಮ. ನಿಮ್ ತಂದೆ ದೇಶ ಮುಖ್ಯನಾ, ನನ್ನ ಮಗಳು ಮುಖ್ಯನಾ ಅಂತ ನನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ನಾನೊಬ್ಬ ಸೈನಿಕ ಅಂತ ಅವ್ರಿಗೆ ಮೊದಲೇ ಗೊತ್ತಿರ್ಲಿಲ್ವಾ? ಅವರಿಗೆ ನನ್ನ ಭವಿಷ್ಯನೇ ಮುಖ್ಯ. ನಾನು ಕೊನೆವರೆಗೂ ಮುತ್ತೈದೆಯಾಗಿ ಬದುಕಬೇಕು ಅನ್ನೋದೇ ಅವರ ಆಸೆ. ಒಬ್ಬ ಮಗಳಾಗಿ ಅದು ತಪ್ಪು ಅಂತ ತಂದೆಗೆ ಹೇಳೋ ಅಧಿಕಾರ ನನಗಿಲ್ಲ. ಅಂದ್ರೆ ನೀನು ನನ್ನ ಸೈನ್ಯ ಬಿಡು ಅಂತ ಹೇಳ್ತೀಯಾ? ಇಲ್ಲ, ನನ್ನ ಸೂರಿ ಸೈನಿಕ ಆಗಿರೋದ್ರಿಂದನೆ ನನಗಿಷ್ಟ ಆಗಿರೋದು. ನೀವು ಸೈನ್ಯ ಬಿಟ್ರೆ ನನ್ನ ಸೂರಿ ಕಳೆದು ಹೋಗ್ತಾರೆ. ನಾನು ಇಷ್ಟಪಟ್ಟವ್ರನ್ನ ನಾನಾಗೆ ಕಳ್ಕೊತೀನ. ಗೌರಿ, ನಾನು ಸೈನ್ಯ ಬಿಡದೆ ಇದ್ರು ನೀ ನನ್ ಮದ್ವೆ ಆಗೋದಕ್ಕೆ ಸಿದ್ಧವಾಗಿದೀಯಾ ಅಂತ ನೀವು ಕೇಳ್ತೀರಾ ಅಂತ ನಾನು ಕಾಯ್ತಿದ್ದೆ. ನಿಮ್ಮಂಥ ದೇಶಭಕ್ತಿನ ಹೆಂಡತಿಯಾಗಿ ಒಂದು ದಿನ ಒಂದೇ ಒಂದು ದಿನ ಬದುಕಿದ್ರು ನನ್ನ ಜನ್ಮ ಸಾರ್ಥಕ ಆಗುತ್ತೆ ಅಂತ ನಿಮ್ಮ ಮೆದೆಯಲ್ಲಿ ಬಚ್ಚಿಟ್ಕೊಂಡು ಹೇಳೋಣ ಅಂತಿದ್ದೆ. ಹುಟ್ಟಿಯೋ ನಿಮ್ಮ ದೇಶ ಪ್ರೇಮಕ್ಕೆ ಸ್ಫೂರ್ತಿಯಾಗೋ ಭರವಸೆ ನೀಡ್ತಿದ್ದೆ ಸೂರಿ, ಭರವಸೆ ನೀಡ್ತಿದ್ದೆ. ಆದ್ರೆ ನೀವು ಕೇಳಲೇ ಇಲ್ಲ. ಯಾಕೆ ಸೂರಿ, ನನ್ನ ಪ್ರೀತಿಲಿ ನಿಮ್ಗಷ್ಟು ವಿಶ್ವಾಸ ಇಲ್ವಾ? ಗೌರಿ ಹೇಳಿ ಸೂರಿ. ಗೌರಿ, ಅಲ್ಲ, ಇದ್ಯಾಕಲ ಇರಾ, ಏನ್ ಮಾಡ್ಕೊಂಡೆ? ಸ್ವಂಟ ಕಣ್ಣ ಉಳುಕ್ ಬಿಡ್ತು. ಅಲ್ಲ ಕಂಡ ಇರಾ, ನೀನ್ ಮಾಡೋ ಚೌರ ಹೆಚ್ಚು ಅಂದ್ರೆ ಬೆಳಿಗ್ಗೆ ಏನಾದ್ರೂ ಆಗ್ಬೇಕು. ಸ್ವಂಟ ಹೆಂಗ್ಲ ಉಳುಕ್ ಬಿಡ್ತು? ಉಳುಕಿದ್ದು ಚೌರ ಮಾಡೋವಾಗ ಅಲ್ಲ ಕಣ್ಣ, ಮತ್ತೆ ಕೂಟ್ರು ಓಡಿಸೋವಾಗ. ಪರವಾಗಿಲ್ಲ ಕಣ್ಣ, ಮಳಿಲ್ ಬೆಳೆ ಬಂಡವಾಳ ಇಲ್ಲಿ ವ್ಯಾಪಾರ ಮಾಡಿ ಒಂದ್ ಕೂಟ್ರು ತಗೊಂಡಿದ್ಯಾ ಅಂದ್ರೆ ನಿನ್ನ ಮೆಚ್ಚಲೇಬೇಕು ಕಣ್ಣ. ಬಿಡ್ತು ಅಣ್ಣ, ವರ್ಷ ಪೂರ ಕೆರೆದ್ರು
ಊರ್ನವ್ರು ಕೊಡೋದು 20 ಸೇರು ರಾಗಿ, 3 ಸೇರು ಕಾಳು. ಅದನ್ನ ನೆಂಪ್ಕೊಂಡು ಕೂಟ್ರ ತಗೊಂಡಂಗೆ, ಪೆಟ್ರೋಲ್ ಹಾಕಿಸ್ದಂಗೆ, ಊರೆಲ್ಲ ಸುತ್ತಾಡ್ದಂಗೆ. ಅದೇ ಅಂತೀನಿ. ಅದು ಅದು ನಾಚ್ಕೋಬೇಡ ಕಣ, ಹೇಳ. ನಾನೊಂದು ಮದ್ವೆ ಮಾಡ್ಕೊಂಡಿದ್ದೀನಿ ಕಣ್ಣ. ತಗೊಳಪ್ಪ. ವರದಕ್ಷಿಣೆಗೆ ಅಂತ. ವರದಕ್ಷಿಣೆಗೆ ಕೂಟ್ರು ಸಲೂನು ಕೇಳಿದ್ದೆ. ಅದಕ್ಕೆ ಸಲೂನ್ ಆಮೇಲೆ ಕೊಡ್ತೇವೆ ಅಂತ ಹೇಳಿ ಕೂಟ್ರು ಕೊಟ್ರು. ಅದನ್ ಬಿಟ್ಕೊಂಡ್ ಬರ್ತಾ ಇದ್ನ, ಆ ನಿಂಗ್ ನೆಮ್ಮೆ ಎದುರು ಬಂದು ಅದನ್ ತೆಪ್ಸೋಕ್ ಹೋಗಿ ಬಿದ್ದು ಸೊಂಟೆ ತಿರುಚ್ಕೊಂಡ್ಬಿಟ್ಟಿದೆ ಕಣ್ಣ. ಗಂಜಿ ಕುಡಿಯಕ್ ಯೋಗ್ಯತೆ ಹೇಳ್ದಿದ್ರು ನನ್ ಮಕ್ಳ. ಕೂಟ್ರು ಬೇಕಿಲ್ಲ ನಿಮ್ಗೆ ಕೂಟ್ರು. ವರದಕ್ಷಿಣೆ ವರದಕ್ಷಿಣೆ ಅಂತ ಎಣ್ಣೆತ್ತೋರ್ ಜೀವ ಯಾಕೋ ತಿಂತೀರಾ? ನಿಮ್ ಮನೆ ಹಾಳಾಗೋಗ. ನೀವು ಗಂಡ್ಸಲ್ವೇನು? ದುಡ್ಡು ತಗಬೇಕು. ಅವ್ರ ಶಾಪನೆ ನಿಮಗ್ ತಟ್ಟಿರೋದು. ನೋಡು, ನಿಮ್ಮಂತ ನನ್ ಮಕ್ಕಳಿಗೆ ಉಳ್ಕುತ್ತಿಗಿಲ್ಲ ಗಿಳ್ಕುತ್ತಿಗಿಲ್ಲ ಹೇಳಬೇಕೆ? ಮನೆಯಿಂದ ಆಚೆಗಡೆ ನೋಡ್ತಾರ್ಬೇಕು. ಇದು ನಿನ್ ಕೈಯೆಲ್ಲ ಕಾಲು ಅಂದ್ಕೊಳ್ಳೋಣ. ಕಾಲ್ಗೆ ಬೀಳ್ತಿದ್ದೆ, ಸೊಂಟ ಬಗ್ಗಲ್ಲ ಕಣ. ಸಿಗ್ಲ ಕೈನ? ಏನೋ ಹಾಳಾಗೋಗ್ಲಿ ಅಂತ ತೆಗಿತೀನಿ, ನಾಳೆಗ್ ಬೋಗು. ಇವತ್ತು ತೆಗಿಲೇಬೇಕು ಕಣ, ಇಲ್ಲ ಅಂದ್ರೆ ನನ್ ಮಾನ ಮರ್ಯಾದೆ ಎಲ್ಲ ಹೊಂಟೋಯ್ತದೆ. ಸೊಂಟಕ್ಕೂ ಮಾನ ಮರ್ಯಾದಿಗೂ ಯಾವ ಸಂಬಂಧ ಅಂದ್ರ? ಐತೆ ಕಣ, ಐತೆ. ಗಿರಿಟ್ಲೆ ಹೊಡೆದಿ ಸಾಕು, ಅದೇನು ಅಂತ ಬಗಳು. ಇವತ್ತು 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 ನನ್ ಸೋಬ್ನ ಕಣ. ಸುಬ್ಬಣ್ಣ, ಸುಬ್ಬಣ್ಣ, ಏ ಸುಬ್ಬಣ್ಣ. ಓಹೋ ಬಾ, ಒಳ್ಳೆ ಸಮಯಕ್ಕೆ ಬಂದೆ. ನೋಡು, ಮಳೆ ನಿಂತಿದ ತಕ್ಷಣ ನಾನೇ ಬರೋಣ ಅಂತಿದ್ದೆ, ಅಷ್ಟ್ರಲ್ಲಿ ನೀನೇ ಬಂದೆ. ದೇವ್ರು ದೊಡ್ಡವನು, ಮುರಿದೋಗಿದ್ದು ನಮ್ಮಿಬ್ಬರ ಸಂಬಂಧ ಒಂದಾಯ್ತಲ್ಲ ಅನ್ನೋ ಆನಂದ ನನಗೆ. ಬಾಬಾ ಕೂತ್ಕೋ ಬಾ. ಏಯ್, ನಾನ್ ನಿನ್ ಮನೆಗೆ ಚಕ್ಕ ಮಕ್ಕಳ ಹಾಕೊಂಡು ಉಣ್ಣಾಕ್ ಬಂದಿಲ್ಲ. ಮರ್ಯಾದೆಗೆ ನನ್ ಮಗಳನ್ನ ವಾಪಸ್ ಕಳ್ಸೋ. ನನ್ನ ಮಗಳು ಏನು ತಿಳಿತವಳು? ನಿನ್ ಗಂಡನ್ಗಾದ್ರೂ ಬುದ್ಧಿ ಬೇಡವಾ? ಮೂರ್ಖತೆ ವಯಸ್ಸಾಗಿದೆ ಅವನಿಗೆ. ನನ್ನ ಮಗಳನ್ನ ಕೊಡೋದಿಲ್ಲ ಅಂತ ಹೇಳಿದ್ರು, ಅವಳಿಗೆ ಮಂಕು ಬುದ್ಧಿ ಎರಚಿ ಮದುವೆ ಮಾಡಕ್ ಹೊರಟಿದಿರಲ್ಲ ನೀವೆಲ್ಲ ಮನುಷ್ಯರ. ಏಯ್ ಗೌರಿ, ಗೌರಿ ಆರೇಲಿ ನೋಡಿಪ್ಪ, ನನಗೆ ಯಾರು ಮಂಕು ಬುದ್ಧಿ ಎರಚಿಲ್ಲ. ಇಷ್ಟಪಟ್ಟು ಮದ್ವೆ ಆಗ್ತಾರೆ, ದಯವಿಟ್ಟು ನಮ್ಗೆ ಆಶೀರ್ವಾದ. ಆಶೀರ್ವಾದ ಅಂತ ಆಶೀರ್ವಾದ ಬೇಡಿ ಮಾವ. ಇದೇ ಕೈಯಲ್ಲಿ ನಮ್ಮನ್ನೇ ತಾಡ್ಸಿದಿರ, ತುತ್ತಾಕ್ ಬೆಳೆಸಿದಿರ, ಹಾಗೆ ಆಶೀರ್ವಾದ ಮಾಡಿ ಮಾವ. ಆಶೀರ್ವಾದ ಆಶೀರ್ವಾದ. ಏಯ್, ಯಾವಾಗ ನೀನ್ ನನ್ ಮಾತಿಗೆ ಬೆಲೆ ಕೊಡ್ಲಿಲ್ಲ ಆಗ್ಲೇ ನನ್ನ ಆಶೀರ್ವಾದ ಸಂಬಂಧ ಪ್ರೀತಿ ಎಲ್ಲ ಸತ್ತು ಹೋಯ್ತು. ನನ್ನ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬೆಳೆದ್ಬಿಟ್ಟೇನು? ಇವತ್ತು ತಲೆ ಮೇಲೆ ತಲೆ ಬೀಳಿ ಇಲ್ಲಿಂದ ನನ್ನ ಮಗಳನ್ನ ಕರ್ಕೊಳ್ತೆ ವಾಪಸ್ ಹೋಗಲ್ಲ. ಏಯ್ ಹೇಳ್ಕೊ, ನಡೀರು. Oh!
ಅವನ್ ಸಾಯ್ಬೇಕು ಇಲ್ಲ ನಾನ್ ಸಾಯ್ಬೇಕು ಬಿಡಿ. ಎಂಥ ಕೆಟ್ಟ ಮಾತಾಡ್ತಾ ಇದೀಯ. ಹಾಲು ಸಕ್ಕರೆ ಆಗಿದ ಸಂಸಾರಗಳು ವಿಷಾಕಾರದ ಹೊಡಿಲಿ. ಇನ್ಯಾವ ಹಾಲು ಸಕ್ಕರೆ ಮೇಷ್ಟ್ರೆ, ನನ್ ಪಾಲಿಗೆ ಇವರೆಲ್ಲ ಸತ್ರು. ಮರ್ಯಾದೆಗೆ ನನ್ನ ಮಗಳ ಬಿಡ ಕೇಳಿ. ನಾನ್ ಬದುಕಿದ್ರು ಇವ್ರ ಜೊತೆನೆ, ಸತ್ರು ಇವ್ರ ಜೊತೆನೆ, ನಾನ್ ಬರಲ್ಲ. ಬರ್ಬೇಡ್ರೆ ಬರ್ಬೇಡ. ಕೆತ್ತು ಹೊಟ್ಟೆಗೆ ಬೆಂಕಿ ಹಾಕಿ ಅವ್ರ ಹಿಂದೆ ಓಡ್ ಬಂದಿದೀಯಲ್ಲ, ನೀನ್ ಉದ್ಧಾರ ಆಗಲ್ವೇ? ನಾಶ ಆಗ್ತೀಯ, ಸರ್ವ ನಾಶ ಆಗ್ತೀಯ. ನನ್ನ ಮಾತು ಬರ್ದಿಟ್ಟು ನೀನ್ ಯಾವತ್ತೂ ಉದ್ಧಾರ ಆಗಲ್ಲ, ನೀನ್ ನಾಶ ಆಗಲ್ಲ. ಖಂಡಿತ ಆಗಲ್ಲ, ಅವಳು ಎಂದೆಂದು ಉದ್ಧಾರ ಆಗಲ್ಲ. ಪ್ರೇಮಿಗಳಿಗಿದೊಂದು ಶಾಪ ಕಣೆ. ಸಿಟಿ ಆಗ್ಲಿ ಹಳ್ಳಿ ಆಗ್ಲಿ, ಬಡವನಾಗ್ಲಿ ಶ್ರೀಮಂತನಾಗ್ಲಿ, ಈ ಹಠ ಜಗಳ ಇದ್ದಿದ್ದೆ. ಆದ್ರೆ ಕೊನೆಗೆ ಗೆಲ್ಲೋದು ಪ್ರೀತಿನೇ. ನಿಂಗ್ ಗೊತ್ತಾ, ಪ್ರೀತಿಗೋಸ್ಕರ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಬಂದಿರೋ ಯಾವ ಹೆಣ್ಣನ್ನು ಅವ್ರ ತಂದೆ ತಾಯಂದ್ರು ಶಾಶ್ವತವಾಗಿ ದೂರ ಮಾಡಿಲ್ಲ. ಯಾಕೆಂದ್ರೆ ಅವ್ರ ಎದೆಯಲ್ಲೂ ಒಂದು ಪ್ರೀತಿ ಕೂಡಿದೆ. ದ್ವೇಷದ ಸೂತ್ಕ ಕಳೆದು ಗೂಡು ಖಾಲಿ ಬಿದ್ದಿದೆ ಅಂತ ಗೊತ್ತಾದ ತಕ್ಷಣ ಅವರು ಓಡೋಡು ಬರ್ತಾರೆ. ಗುಲಾಬಿ ರಂಗಿನ ದಾಳಿಂಬೆ, ಮಿರಿ ಮಿರಿ ಮಿಂಚುವ ಜೀರ್ಜಿಂಬೆ, ಕನಕನ ಹಳ್ಳಿ ಗಜ ನಿಂಬೆ. ಐ ಲವ್ ಯು ಚಿನ್ನಾರಿ ಬಂಗಾರಿ ಬಾ. ಗೊಂಬೆ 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 ದಸರಾ ಗೊಂಬೆ. ಮಧು ಚಂದ್ರ ಮಂಚಕ್ಕೆ ಟೊಮ್ಯಾಟೋ ರಂಗಿನ ಪುಟಾಣಿ ಬಾಯಿಗೆ ಮಿಠಾಯಿ ನಾನಿಡುವೆ. ಕರುಣಾಡ ಸೈನಿಕ ನನ್ನ ಸೆನಲ್ಲನ ಈ ನಿನ್ನ ಪ್ರೀತಿಯ ಕಲ್ಲು ಸಕ್ಕರೆ ನನಗೆ. ಕೆಂಟ ಸಂಪಿಗೆ ನಿನ್ನ ಕೆಂಪು ಕೆನ್ನೆಯು, ತೊಂಡೆ ಹಣ್ಣಿದು ನಿನ್ನ ಚೆಂದುಟಿ. ನನ್ನ ಆಸೆಯ ಕುಡಿ ಮೀಸೆ ಗಂಡು ನೀ, ಪ್ರೀತಿ ತುಂಬಿದೆ ನಿನ್ನ ಹೃದಯದಿ. ಓ ರಾಣಿ ಓ ರಾಣಿ ಓ ರಾಣಿ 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 ರಾಣಿ. ಗೊಂಬೆ ಗೊಂಬೆ
ಗೊಂಬೆ ಗೊಂಬೆ ದಸರಾ ಗೊಂಬೆ. ಸವಿಜೇನ ಚುಂಬನ ಅತೆಯ ಮಗಳಿಗೆ ಮುದ್ದಾದ ಚೆಲುವೆಗೆ ಮುತ್ತೊಂದ ಕೊಡುವೆನು ಬಾ. ಮಧುವನದ ಹೊಸ ಪ್ರೇಮ ನಗರಿಯಲ್ಲಿ ಜೊತೆ ಸೇರಿ ನಲಿದಾಡುವ ಬಿಸಿಯುಸಿರು ಉಲ್ಲಾಸ ತಂದಿರಲು ಹನಿ ಹನಿಯ ಸುಖ ಹೀರುವ